ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಮೈ ಚಾನಲ್. ಇವತ್ತಿನ ಗಾಡಿ ಬಂದುಬಿಟ್ಟು ಐಶರ್ 380 2016 ಮಾಡಲು ಸಿಂಗಲ್ ಓನರ್ ನಾರ್ಮಲ್ ಸ್ಟೇರಿಂಗ್ ಗಾಡಿ. ಹಾಗೆ ಐಶರ್ ಟ್ರ್ಯಾಕ್ಟರ್ ಜೊತೆಗೆ ಟ್ರಾಲಿ ಕೂಡ ಕೊಡೋದಿದೆ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಮಾತ್ರ 2700 ಅವರ್ಸ್ ಮಾತ್ರ ಓಡಿದೆ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಇಂಜಿನ್ ಮತ್ತು ಟೈರ್ ಗುಡ್ ಕಂಡೀಷನ್ ಒಳಗಡೆ ಇದೆ. ಹಾಗೆ ಬಟನ್ ಟೈರ್ ಬಂದುಬಿಟ್ಟು 60% ಚೆನ್ನಾಗಿದೆ. ಹಾಗೆ ಫ್ರಂಟ್ ಟೈರ್ ಕೂಡ 10% ಚೆನ್ನಾಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಹಾಗೆ ಟ್ರಾಲಿ ಕೂಡ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಗಾಡಿ ಲೊಕೇಶನ್ ಬಂದುಬಿಟ್ಟು ಸವಣೂರು. ಇನ್ನು ಇದರ ಬೆಲೆ ಬಂದುಬಿಟ್ಟು 5,80,000 ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ.